ಎಸ್ ಜಿ ಕೆ ಪರಿವಾರದ ಎಲ್ಲ ರೈತ ಮಿತ್ರರಿಗೂ ನಮಸ್ಕಾರ. ಈ ಒಂದು ವಿಡಿಯೋ ನಾನು ಈ ಬೇವಿನ ಹಿಂಡಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಬೇವಿನ ಹಿಂಡಿ ನಾವು ಎಲ್ಲ ಬೆಳೆಗಳಲ್ಲೂ ಅದು ನಾವು ನಿಮಿಟೇಡ್ಸ್ ಅಂದರೆ ಭೂಮಿಯಿಂದ ಏನು ಬೇರುಕೊಳೆ ಆಗಲಿ ಅಥವಾ ಬೇರುಳ ಅಥವಾ ಬೇರುಕೊಳೆ ಯಾವ್ದಾರ ನಿಮಿಟೋಡ್ಸ್ ಅಂತಂದರೆ ಬೇರು ತಿನ್ನೋಂಥ ಹುಳುಗಳನ್ನು ಕಂಟ್ರೋಲ್ ಮಾಡೋಕ್ಕೋಸ್ಕರ ನಮಗೆ ಬೇಕಾದಂಥ ಒಂದು ಗೊಬ್ಬರ ಟೈಪಲ್ಲಿ ಇರೋದು ಒಂದು ಹಿಂಡಿ. ಇದು ನಾವು ಏನಪ್ಪ ಅಂದರೆ ಬೇವಿನ ಬೀಜವನ್ನು ಪೌಡ್ರ್ ಮಾಡಿ ಅಥವಾ ಒಡೆದು ಕೊಡೋಂಥದ್ದು. ಇದು ಏನಪ್ಪ ಅಂತಂದರೆ ಇಮಿಡಿಯೇಟಾಗಿ ಯೂಸ್ ಮಾಡೋದು ತುಂಬ ಸೂಕ್ತ ಮತ್ತು ಒಳ್ಳೆಯದು. ನಾವು ಅಡಿಕೆ ಬಾಳೆ ತೆಂಗು ಅಥವಾ ಅಡಿಕೆ ಸಸಿ ಇಡಬೇಕಾದ್ರೆ ಬಾಳೆ ಕಂದಿಡಬೇಕಾದ್ರೆ ಪಪ್ಪಾಯ ಕಂದಿಡಬೇಕಾದ್ರೂ ನಾವು ಈ ಗುಂಡಿಯಲ್ಲಿ ಹಾಕಿ ಯೂಸ್ ಮಾಡೋಂಥ ಒಂದು ವಿಧಾನ. ನಾವು ಗೊಬ್ಬರದ ಜೊತೆಗೆ ಮಿಕ್ಸ್ ಮಾಡಿ ಅಥವಾ ಕೊಟ್ಟಿಗೆ ಗೊಬ್ಬರದ ಜೊತೆಗೆ 3 ರಿಂದ 4 ಚೀಲ 5 ಚೀಲ ಹಿಂಗೆ ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ ಬೇರುಳ ಆಡೋದಾಗಲಿ ಅಥವಾ ಬೇರು ಕಡಿಯಂಥ ಯಾವುದೇ ಒಂದು ಹುಳ ಆಗಲಿ ಅಥವಾ ಯಾವುದೇ ಒಂದು ಇವಾಗ ಅಣಬೆ ರೋಗದ ಅಣಬೆ ರೋಗ ಇವಾಗ ಅಡಿಕೆಯಲ್ಲಿ ಒಂದು ಸಹಜವಾಗಿ ಒಂದು ತೊಂದರೆ ಆಗಿರೋದು ಅಣಬೆ ರೋಗ ಆಗಿದೆ. ಆ ಅಣಬೆ ರೋಗಕ್ಕೂ ನಮಗೆ ಬೇವಿನ ಹಿಂಡಿ ತುಂಬ ಉಪಯೋಗಕಾರಿಯಾಗಿ ಒಂದು ಯೂಸ್ ಮಾಡೋವಂಥದ್ದು ಒಂದು ಇವಾಗ ಗೊಬ್ಬರ ಟೈಪಲ್ಲಿ ಹಿಂಡಿ ಆಗಿದೆ ಒಂದು. ಇವಾಗ ನಾವು ಇದೇನಪ್ಪ ಅಂತಂದರೆ ನಾವು ಈ ಬೀಜವನ್ನು ಒಡೆದು ಒಂದು ಹಿಂಡಿ ಮಾಡಿ ಕೊಡ್ತಿರೋದು. ಇದು ಏನಪ್ಪ ಅಂತಂದರೆ ಒಂದು ಗಿಡಕ್ಕೆ 1 ರಿಂದ 2 ಕೆಜಿ ಕೊಡ್ಬೋದು. ಸಾಧಾರಣವಾಗಿ 1 ಕೆಜಿ ಕೊಡ್ತಿದ್ದಾರೆ ಎಲ್ಲ ರೈತರು. 1 ರಿಂದ 2 ಕೆಜಿ ಕೊಡ್ಬೋದು. ಅದಕ್ಕಾಗುತ್ತೆ ಅಂದರೆ ನಾವು ಕೊಟ್ಟರೂ ಏನು ತೊಂದರೆ ಏನಿಲ್ಲ. ನಮಗೆ ಭೂಮಿಗೆ ಏನು ಶಕ್ತಿ ಬೇಕು ಅಥವಾ ಫಲವತ್ತತೆ ಬೇಕು ಅದು ಚೆನ್ನಾಗುತ್ತೆ. ನಾವು ಯಾವುದೇ ಒಂದು ಬೆಳೆಯಲ್ಲಾದರೂ ಯೂಸ್ ಮಾಡೋದು. ಈವನ್ ನಾವು ಈರುಳ್ಳಿಯಲ್ಲೂ ಕೂಡ ನಾವು ನಮ್ಮ ಕೋಳಿ ಗೊಬ್ಬರ ಅಥವಾ ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಇದನ್ನು ಬಳಸ್ಬೋದು. ಇದು ಪೂರ್ತಿ ವಿಡಿಯೋ ನೋಡಿರಿ ಲಾಸ್ಟ್ವರೆಗೂ. ಬೇವಿನ ಹಿಂಡಿ ಮತ್ತು ಬೀಜ ಇದೆಲ್ಲ ಹೇಗೆ ನಾವು ಯೂಸ್ ಮಾಡಿ ಇದಂತೂ ತಯಾರಿಸಿರೋದಂತೂ ಇದು ಅವೈಲಬಲ್ ಇದೆ. ಯಾರು ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿದರೂ ಅದು ನಾವು ತರಿಸ್ಕೊಡ್ತೀವಿ. ಇಷ್ಟು ಹೇಳ್ತಾ ನಂದು ಈ ವಿಡಿಯೋ ಮುಗಿಸ್ತಿದ್ದೀನಿ. ಸಾಕಷ್ಟು ರೈತರಿಗೆ ಶೇರ್ ಮಾಡಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.